ಉತ್ತರ ಕರ್ನಾಟಕದ ಬಹುದಿನಗಳ ಬೇಡಿಕೆಗೆ ಕೊನೆಗೂ ಮುಕ್ತಿ ಸಿಕ್ಕಿದೆ. ಬರೋಬ್ಬರಿ 3972 ಕೋಟಿ ವೆಚ್ಚದ ಹೆದ್ದಾರಿ ಕಾಮಗಾರಿಗಳಿಗೆ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಚಾಲನೆ ನೀಡಿದ್ದಾರೆ. ಇತ್ತ ಸಿಎಂ ಬೊಮ್ಮಾಯಿ ಸಹ ರಾಜ್ಯದಲ್ಲಿ ಬೆಳಗಾವಿ ಜಿಲ್ಲೆ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಜಲಶಕ್ತಿ ನಿರ್ಮಾಣ ಮಾಡಲು ಘೋಷಣೆ ಮಾಡಿದ್ರು. ಇನ್ನು ಭಾರತಮಾಲಾ ಯೋಜನೆಯಡಿ ಕರ್ನಾಟಕಕ್ಕೆ ಇನ್ನಷ್ಟು ರಾಷ್ಟ್ರೀಯ ಹೆದ್ದಾರಿ ಯೋಜನೆ ಘೋಷಣೆ ಮಾಡುವುದಾಗಿ ಗಡ್ಕರಿ ಘೋಷಣೆಯನ್ನು ಮಾಡಿದ್ರು. ಹೌದು, ದಶಕಗಳಿಂದ ಬೇಡಿಕೆಯಲ್ಲಿದ್ದ ಉತ್ತರ ಕರ್ನಾಟಕ ಭಾಗದ ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳಿಗೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಶಂಕುಸ್ಥಾಪನೆ ನೆರವೇರಿಸಿದ್ದಾರೆ. ವಿಶೇಷ ವಿಮಾನದ ಮೂಲಕ ಬೆಳಗಾವಿ ಸಮರಾ ಏರ್ಪೋರ್ಟ್ಗೆ ಬಂದಿಳಿದ ಕೇಂದ್ರ ಸಚಿವ ನಿತಿನ್ ಗಡ್ಕರಿಯನ್ನು ಸಿಎಂ ಬೊಮ್ಮಾಯಿ ಹಾಗೂ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸ್ವಾಗತಿಸಿದರು. ಬಳಿಕ ಬೆಳಗಾವಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಸಮಾವೇಶದಲ್ಲಿ 5 ರಾಷ್ಟ್ರೀಯ ಹೆದ್ದಾರಿ ಯೋಜನೆಗಳ ಶಂಕುಸ್ಥಾಪನೆಯನ್ನು ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ನೆರವೇರಿಸಿದರು. ಬೆಳಗಾವಿ ಟು ಸಂಕೇಶ್ವರ್, ಸಂಕೇಶ್ವರ್ ಟು ಮಹಾರಾಷ್ಟ್ರ ಗಡಿಯವರೆಗೆ ಷಟ್ಪಥ ಹೆದ್ದಾರಿ, ಚುರ್ಲಾ ಜಾಂಬೋಟಿ ಬೆಳಗಾವಿ ನಡುವಿನ ದ್ವಿಪಥ ಹೆದ್ದಾರಿ, ವಿಜಯಪುರ ಮುರುಗುಂಡಿ ಎನ್ಎಚ್ 548B, ಸಿದ್ದಾಪುರ ವಿಜಯಪುರ ಎನ್ಎಚ್ 562NA ಸೇರಿದಂತೆ ಹುಬ್ಬಳ್ಳಿ ಧಾರವಾಡ ಬೈಪಾಸ್ ಹೆದ್ದಾರಿ, ಹೀಗೆ ಒಟ್ಟು 3972 ಕೋಟಿ ರೂಪಾಯಿ ವೆಚ್ಚದ 238 ಕಿಲೋಮೀಟರ್ ಉದ್ದದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಇದೇ ವೇಳೆ ಮಾತನಾಡಿದ ಸಚಿವ ಗಡ್ಕರಿ, ಈಗಾಗಲೇ ಹಲವು ಯೋಜನೆಗಳಿಗೆ ಚಾಲನೆ ನೀಡಿದ್ದೇನೆ. ಆದಷ್ಟು ಬೇಗ ಭಾರತಮಾಲಾ 2ನೇ ಹಂತದ ಯೋಜನೆ ಘೋಷಣೆ ಮಾಡಲಿದ್ದೇವೆ. ನನ್ನ ಇಲಾಖೆಯಲ್ಲಿ ಅನುದಾನ ಕೊರತೆಯಲ್ಲಿ ಗ್ರೀನ್ಫೀಲ್ಡ್ ರಸ್ತೆ ಕಾರಿಡಾರ್ ಕಾಮಗಾರಿ ದೇಶದಲ್ಲಿ ನಡೆಯುತ್ತಿವೆ. ಕರ್ನಾಟಕ, ತಮಿಳುನಾಡು ಹಾಗೂ ದಿಲ್ಲಿ ಮತ್ತು ಮುಂಬೈ ಮಧ್ಯೆ ಹೈವೇ ನಿರ್ಮಾಣ ಮಾಡುತ್ತಿದ್ದೇವೆ. ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿಯಿಂದ ಕೈಗಾರಿಕೋದ್ಯಮ ಪ್ರಗತಿ ಸಾಧಿಸಲಿದೆ ಎಂದರು. ಇನ್ನು ರಾಷ್ಟ್ರೀಯ ಹೆದ್ದಾರಿ ಅಕ್ಕಪಕ್ಕದ ಜಮೀನನ್ನೇ ಸರ್ಕಾರವೇ ಸ್ವಾಧೀನಪಡಿಸಿಕೊಳ್ಳಲಿ, ಏಕೆಂದರೆ ರಾಜಕಾರಣಿಗಳು ಹೈವೇ ಪಕ್ಕ ಭೂಮಿ ಖರೀದಿಸಿ ದುಬಾರಿ ಬೆಲೆಗೆ ಮಾರಾಟ ಮಾಡ್ತಾರೆ ಎಂದರು. ಇನ್ನು ನಾನು ಜಲಸಂಪನ್ಮೂಲ ಸಚಿವ ಇದ್ದಾಗ ಹಲವು ರಾಜ್ಯಗಳ ಮಧ್ಯೆ 20 ಜಲವಿವಾದಗಳ ಜಗಳು ಇದ್ದವು. ನಾನು ಇದರಲ್ಲಿ 13 ರಾಜ್ಯಗಳ ಜಗಳ ಬಗೆಹರಿಸಿರುವೆ. ಆದರೆ ನನಗೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಮಧ್ಯದ ಜಲವಿವಾದ ಬಗೆಹರಿಸಲಾಗಲಿಲ್ಲ. ಆದಷ್ಟು ಬೇಗ ಈ ಸಮಸ್ಯೆ ಇತ್ಯರ್ಥ ಆಗಬೇಕಿದೆ ಎಂದರು. आज विशेष रूप से रानी बेलवड़ी मल्लम्मा उत्सव बड़े उत्साह के साथ मनाया जा रहा है. छत्रपति शिवाजी महाराज जी ने उनको अपनी बहन के रूप में स्वीकार किया था और एक प्रकार से उनके छत्रपति शिवाजी महाराज से जो संबंध थे उसको देखते हुए मैं ये मानता हूँ कि मराठा और कन्नड़ी दोनों समाज के बीच में जो ब्रदरहुड है, जो भाईचारा है, वो दोनों का प्रतीक उनके संबंध है, उनके रिलेशनशिप की. मैं रानी बेवड़ी मल्लम्मा जी को नम्रतापूर्वक अभिवादन करता हूँ और विशेष रूप से आज मुझे खुशी है कि अनेक दिनों से जो काम ऐसे थे, जो पेंडिंग थे, उस कार्यों का शुभारंभ करने का सौभाग्य मुझे मिला है. एक बात का थोड़ा सा दुख है कि इन कामों के लिए उस समय सुरेश अंगड़ी जी मेरे पास बार बार आते थे, पर आज यह काम करते समय, इसकी शुरुआत करते समय वो हमारे बीच में नहीं है. इसकी एक स्वाभाविक रूप से याद मुझे आ रही है. मैं उनके भी स्मृति को अभिवादन करता हूँ. जो आज 3972 करोड़ रुपए के करीब 238 किलोमीटर के राष्ट्रीय महामार्ग के जो प्रोजेक्ट है उसका फाउंडेशन स्टोन यहाँ उसका फाउंडेशन स्टोन आदरणीय मुख्यमंत्री जी, प्रहलाद जी, सभी मंत्रीगण के उपस्थिति में, सांसद और एमएलए, एमपी, एमएलए, एमएलसी सबके उपस्थिति में यह कार्यक्रम हुआ है. जो बेलगांव का 6 लेनिंग ऑफ बेलगांव संकेश्वर बाईपास ये बहुत महत्वपूर्ण था. अनेक दिनों से उसकी डिमांड भी थी. ये गोल्डन क्वाड्रिलेटरल का भी पार्ट था. खुशी है कि आज मुझे काफ़ी एमएलए ने, एमएलए, एमएलसी, सांसदों ने काफ़ी काम बताया है. मैं संक्षिप्त में उनको बताना चाहूँगा कि जो सीआरएफ वर्क है वो राज्य में पेट्रोल और डीजल पर जो सेस लगता है उससे खुशी है कि कर्नाटक एक बहुत ही प्रगतिशील समृद्ध संपन्न राज्य है. मैं वाटर रिसोर्सेस मंत्री था तो 1970 से करीब 20 झगड़े राज्यों के बीच में थे और मैंने करीब 13 झगड़े निपटा दिए. सब मुख्यमंत्रियों को मैंने अपने यहाँ बुलाया था दिल्ली और मीटिंग चालू होती थी, मैं उन्हें दरवाजा बंद कर, जब तक सोल्यूशन नहीं निकलेगा तब तक दरवाजा नहीं खुलेगा. तो उसमें से काफ़ी 13 झगड़े निपट गए. पंजाब, हरियाणा, उत्तराखंड, हिमाचल, राजस्थान,
पर उसमें से कर्नाटक और महाराष्ट्र का झगड़ा मिटाने में मैं सफल नहीं हुआ, पर यह भी जल्दी ही सुलझाना चाहिए। उस समय प्रधानमंत्री सिंचाई योजना में मैंने 5 मेजर प्रोजेक्ट कर्नाटक को दिए थे, करंजा प्रोजेक्ट, रामेश्वर इरिगेशन प्रोजेक्ट, नारायणपुर लेफ्ट बैंक कैनाल सिस्टम प्रोजेक्ट, अपर तुंग इरिगेशन प्रोजेक्ट एंड भीमा लिफ्ट इरिगेशन, ये मैंने उस समय मंजूर किए थे। मुझे बहुत खुशी है कि इसमें से 3 प्रोजेक्ट जो भीमा, श्री रामेश्वर और करंजा था वो कंप्लीट हो गए हैं और 2 प्रोजेक्ट का काम चल रहा है, वो मार्च 2022 तक पूरा होगा। और इस 5 प्रोजेक्ट में टोटल कॉस्ट 5,200 करोड़ रुपए है और उस समय मेरे डिपार्टमेंट से मैंने कर्नाटक को 1,200 करोड़ रुपए दिए थे। ये जो इरिगेशन प्रोजेक्ट्स हैं उससे 252,800 हेक्टर इतना पानी मिलने वाला है और इसमें से बीडर, बेलगांव, गुलबर्गा, यादगीर, बीजापुर, हवेली, सिमोगा एंड देवंगिरी, ये सब डिस्ट्रिक्ट को इसका फायदा होगा। तो मुझे बहुत खुशी है कि आपने ये काम किया। और बेलगांव संकेश्वर बाईपास ये बहुत महत्वपूर्ण था, अनेक दिनों से उसकी डिमांड भी थी। ये गोल्डन क्वाड्रिलेटरल का भी पार्ट था पर इसको 6 लेन डेवलप करते हुए और इस प्रोजेक्ट की अब शुरुआत हो रही है, इसकी मुझे खुशी है। इसका जो पहला पैकेज है वो बेलगांव संकेश्वर बाईपास, ये 41 किलोमीटर 1500 करोड़ का है। दूसरा संकेश्वर टू महाराष्ट्र बॉर्डर, ये NH 48, ये 38 किलोमीटर 1400 करोड़ रुपए का है। और विशेष रूप से 2 लेनिंग ऑफ कर्नाटका गोवा बॉर्डर, ये बहुत इम्पोर्टेंट है क्योंकि मुंबई से गोवा करीब 18,000 करोड़ रुपए खर्चा करके हम 4 लेनिंग का काम कर रहे हैं, काफ़ी काम लगभग पूरा होते हुए आया है और इसी साल ये काम पूरा होगा। तो स्वाभाविक रूप से गोवा से कर्नाटक के आगे भी ये काम करने का हमारा इरादा भी है। ये जो कर्नाटक गोवा बॉर्डर पर संकलिन, चोरला, जम्बोटी और बेलगांव, ये 748A जो NH है ये 70 किलोमीटर का 250 करोड़ रुपए का काम है, इसका भी आज भूमि पूजन हो रहा है। बाद में 2 लेन पेव शोल्डर विजयपुरा टू बुरगुंडी, ये 80 किलोमीटर है, करीब 780 करोड़ का काम है। ये कर्नाटक और महाराष्ट्र के बीच में कनेक्टिविटी होगी और ये भी हमारे शुगर केन के लिए, जो गन्ना उत्पादक किसान है उनके लिए शुगर मिल तक जाने में बहुत आसानी इससे होगी। ये वाइडनिंग ऑफ 2 लेन फ्रॉम सिद्धपुर टू विजयपुर, ये करीब 100 करोड़ का काम है, 12 किलोमीटर ये उस रेंज को इम्प्रूव करने के लिए और पंढरपुर और शिरडी यहाँ जाने के लिए बहुत उपयोगी होगा। जहाँ तक मुझे खुशी है ಇನ್ನು ಈ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂ ಬಸವರಾಜ ಬೊಮ್ಮಾಯಿ, ಹೆದ್ದಾರಿ ಕಾಮಗಾರಿ ಶಂಕುಸ್ಥಾಪನೆ ಸಮಾರಂಭದಲ್ಲಿ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಅವರನ್ನು ಕೊಂಡಾಡಿದರು. ಇನ್ನು ಬೆಳಗಾವಿಯಲ್ಲಿ ಈಗ ರಸ್ತೆಯ ಕ್ರಾಂತಿ ಆಗುತ್ತಿದೆ. ಪಕ್ಷದ ರಾಜ್ಯಗಳಾದ ಗೋವಾ, ಮಹಾರಾಷ್ಟ್ರ ಸಂಪರ್ಕಿಸುವ 5 ಹೆದ್ದಾರಿ ಯೋಜನೆಗಳು ಇವು. ರಸ್ತೆ ಮುಖಾಂತರ ದೇಶದ ಅಭಿವೃದ್ಧಿಗೆ ಪ್ರಧಾನಮಂತ್ರಿ ಮೋದಿ ಅವರು ಕನಸು ಕಂಡಿದ್ದರು, ಅದನ್ನು ನಿತಿನ್ ಗಡ್ಕರಿ ಅವರು ಸಾಕಾರಗೊಳಿಸುವ ಕಾರ್ಯ ಮಾಡುತ್ತಿದ್ದಾರೆ. ನಿತಿನ್ ಗಡ್ಕರಿ ಅವರು ಮಹಾರಾಷ್ಟ್ರ ಲೋಕೋಪಯೋಗಿ ಸಚಿವರಾಗಿ ಕ್ರಾಂತಿಯನ್ನು ಮಾಡಿದ್ದಾರೆ ಎಂದರು. ಇನ್ನು ಸಚಿವ ಗಡ್ಕರಿಗೆ ಅರ್ಥವಾಗಲೆಂದು ಕನ್ನಡ ಮತ್ತು ಹಿಂದಿ ಎರಡೂ ಭಾಷೆಯಲ್ಲಿ ಮಾತನಾಡಿದ ಸಿಎಂ, ಇಂದು ಇಡೀ ದೇಶದಲ್ಲಿ ನ್ಯಾಷನಲ್ ಹೈವೇ ಅಭಿವೃದ್ಧಿ ಮಾಡುತ್ತಿದ್ದಾರೆ, ಹಲವು ಉಪಯುಕ್ತ ಯೋಜನೆಗಳನ್ನು ರೂಪಿಸಿದ್ದಾರೆ. ಬೆಳಗಾವಿಯ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಜಲಶಕ್ತಿ ನಿರ್ಮಾಣ ಮಾಡಲಾಗುವುದು, ನಿಪ್ಪಾನಿಂದ ಕಿತ್ತೂರುವರೆಗಿನ ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿ ಜಲಶಕ್ತಿ ನಿರ್ಮಾಣ ಮಾಡಲಾಗುವುದು ಎಂದು ಸಿಎಂ ಬಸವರಾಜ ಬೊಮ್ಮಾಯಿಯವರು ಘೋಷಣೆಯನ್ನು ಮಾಡಿದರು. ಇನ್ನು ಬೆಳಗಾವಿಯಲ್ಲಿ ಈ ಯೋಜನೆ ಆರಂಭ ಮಾಡ್ತೀನಿ ಎಂದರು. ಗಡ್ಕರಿ ಅವರು ರಿಂಗ್ ರೋಡ್ ಮಾಡಲು ಒತ್ತು ನೀಡಿದ್ದಾರೆ. ಬೆಳಗಾವಿಯಲ್ಲಿ ರಿಂಗ್ ರೋಡ್ ಮಾಡಬೇಕೆಂದು ಬಹಳ ವರ್ಷಗಳ ಬೇಡಿಕೆ ಇದೆ, ಆದಷ್ಟು ಬೇಗ ಬೆಳಗಾವಿಯಲ್ಲಿ ರಿಂಗ್ ರೋಡ್ ಮಾಡ್ತೀನಿ, ಮಹಾರಾಷ್ಟ್ರ ಧಾರ್ಮಿಕ ಸ್ಥಳಗಳು ಕರ್ನಾಟಕ ಧಾರ್ಮಿಕ ಸ್ಥಳಗಳಿಗೆ ಜೋಡಣೆ ಮಾಡುವ ಕನಸು ಗಡ್ಕರಿ ಕಂಡಿದ್ದಾರೆ, ಇದು ರಾಷ್ಟ್ರೀಯ ಐಕ್ಯತೆಗೆ ಸಹಕಾರ ಆಗಲಿದೆ ಎಂದರು. ಅತ್ತ ಪ್ರಹ್ಲಾದ್ ಜೋಶಿ ನಿತಿನ್ ಗಡ್ಕರಿ ಅವರನ್ನು ಕೊಂಡಾಡಿ. ಜಲಶಕ್ತಿ ಉತ್ಪಾದನ ಮಹಾರಾಷ್ಟ್ರಕ್ಕೆ ಸಲಹೆ ಮಾರ್ಗದರ್ಶನ ಕರ್ನಾಟಕ अभी हम जियो बना के इसका जो एक नया आयाम है, न्यू डायमेंशन है, उसको हम लेके जाएंगे, ऐसे मैं घोषणा कर रहा हूँ. ಮತ್ತು ಇದರ ಜೊತೆಗೆ ಲಿಂಕೇಜಸ್ ಆಫ್ ಹೈವೇ ಅನ್ನು ಮಾಡಿದ್ದಾರೆ. ಲಿಂಕೇಜ್ ಆಫ್ ಸ್ಟೇಟ್ ಹೈವೇ ಟು ದ ನ್ಯಾಷನಲ್ ಹೈವೇ
ನ್ಯಾಷನಲ್ ಹೈವೇ ಟು ನ್ಯಾಷನಲ್ ಹೈವೇ ಇವುಗಳನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ರಾಜ್ಯದಲ್ಲಿ ಇವತ್ತು ಅವರು ಮಾಡಿದ್ದಾರೆ. ಇನ್ನೊಂದು ಬಹಳ ದೊಡ್ಡ ಕೆಲಸವನ್ನು ಅವರು ಮಾಡಿದ್ದು ರಿಂಗ್ ರೋಡ್ಸ್. ಕರ್ನಾಟಕದ ಪ್ರಮುಖ ಊರುಗಳು ಎಲ್ಲೆಲ್ಲಿ ಮಹಾನಗರ ಪಾಲಿಕೆ ಇದೆ ಅಲ್ಲೆಲ್ಲ ಕಡೆ ರಿಂಗ್ ರೋಡನ್ನು ಮಾಡೋದಕ್ಕೆ ನಮ್ಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿ ಧಾರವಾಡದಲ್ಲಿ ಈಗಾಗಲೇ ಒಂದು ಭಾಗದಲ್ಲಿ ಆಗಿದೆ, ಇನ್ನೊಂದು ಭಾಗದಲ್ಲಿ ಇವತ್ತು ಅದಕ್ಕೆ ಅಡಿಗಲನ್ನು ಹಾಕ್ತಾ ಇದ್ದಾರೆ. ರಾಯಚೂರನ್ನು ತೆಗೆದುಕೊಂಡಿದ್ದಾರೆ. ಮತ್ತು ಮುಂಬರುವಂತಹ ದಿನಗಳಲ್ಲಿ ಗದಗನ್ನು ತೆಗೆದುಕೊಳ್ತಾ ಇದ್ದಾರೆ. ಅಲ್ಲದೆ ನಿಮ್ಮ ಭಾಗದಲ್ಲಿ ಬೆಳಗಾವಿನಲ್ಲಿ ಕಿಲೋಮೀಟರ್ ನ್ಯಾಷನಲ್ ಹೈವೇಗೆ ಅಪ್ಗ್ರೇಡ್ ಮಾಡಿದ್ದೀರಿ, ಆ ಎಲ್ಲ ಯೋಜನೆಗಳನ್ನು ಇವತ್ತು ನೀವು ಪೂರ್ತಿ ಮಾಡ್ತಾ ಇದ್ದೀರಿ. ರಸ್ತೆಗಳು ಕೇವಲ ರಸ್ತೆಗಳನ್ನಾಗಿ ತಮ್ಮ ನೋಡಲಿಲ್ಲ, ನೀವು ರಸ್ತೆಗಳನ್ನು ಹಲವಾರು ಉಪಯುಕ್ತವಾಗಿ ಅವುಗಳನ್ನು ಬದಲಾವಣೆ ಮಾಡಬೇಕನ್ನುವಂಥದ್ದನ್ನು ನೀತಿಯನ್ನು ತಾವು ಅನುಸರಿಸಿದ್ರಿ. ರಸ್ತೆಗಳ ಪಕ್ಕದಲ್ಲಿ ಹತ್ತು ಹಲವಾರು ಆರ್ಥಿಕ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಬೇಕನ್ನುವಂಥ ತಮ್ಮದು ಯೋಜನೆ ಇದೆ. ರಸ್ತೆಗಳ ಪಕ್ಕದಲ್ಲಿ ಬರುವಂಥ ನಾಲಾಗಳು, ನದಿಗಳು, ಅವುಗಳನ್ನು ವಾಟರ್ ಬಾಡಿಯಾಗಿ ಕನ್ವರ್ಟ್ ಮಾಡಿ, ವಾಟರ್ ಹಾರ್ನೆಸಿಂಗನ್ನು ಮಾಡಿ ಸಂಪೂರ್ಣವಾಗಿ ಬಳಕೆಯನ್ನು ಮಾಡಬಹುದು ಅಂತೇಳಿ ತಾವು ಮಾಡಿ ತೋರಿಸಿದ್ರಿ. ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಈ ಕೆಲಸ ಭಾಳ ಉತ್ತಮವಾಗಿದೆ. ಆದ್ದರಿಂದ ನಾನು ಇವತ್ತು ಬೆಳಗಾಂನಲ್ಲಿ ಘೋಷಣೆಯನ್ನು ಮಾಡ್ತಾ ಇದ್ದೇನೆ. ನಮ್ಮ ಬೆಳಗಾಂ ಮಹಾರಾಷ್ಟ್ರ ಬಾರ್ಡರ್ ನಿಪ್ಪಾಣಿಯಿಂದ ಹಿಡಿದು ನಮ್ಮ ಬೆಳಗಾಂವರೆಗೂ ಮತ್ತು ಕಿತ್ತೂರುವರೆಗೂ ನಮ್ಮ ನ್ಯಾಷನಲ್ ಹೈವೇಗಳು ಏನಿದ್ದಾವೆ, ಆ ನ್ಯಾಷನಲ್ ಹೈವೇಯ ಪಕ್ಕದಲ್ಲಿ ಸಂಪೂರ್ಣವಾಗಿ ಜಲಶಕ್ತಿಯನ್ನು ನಿರ್ಮಾಣ ಮಾಡಲು ತಾವು ಕೊಟ್ಟಿರುವಂಥ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡ್ತೇವೆ. ಕರ್ನಾಟಕದಲ್ಲಿ ಪ್ರಥಮ ಯೋಜನೆ ಬೆಳಗಾಂ ಜಿಲ್ಲೆಯಿಂದ ನಾವು ಪ್ರಾರಂಭ ಮಾಡ್ತೀವಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛಪಡ್ತೀನಿ. ಜೋ ಆಪ್ನೆ ಜೋ ಜಲಶಕ್ತಿಗೋ ಜೋ ನ್ಯಾಷನಲ್ ಹೈವೇಗೆ ಬಗಲ್ ಮೇ ಜೋ ಜಾತಾ ಹೈ ಉಸ್ಕಾ ವೃದ್ಧಿ ಕರ್ನೆಕ್ಕೆ ಲೇ ಜೋ ಆಪ್ನೆ ಬಹುತ್ ಸಾರಿ ಯೋಜನೆ ಬನಾಯಾ ಹೈ, ಛೋಟಾ ಸಾ ಡ್ಯಾಮ್ ಬನಾನೆ ಕಾ ಔರ್ ವಾಟರ್ ಬಾಡಿಗೂ ಕ್ರಿಯೇಟ್ ಕರ್ನೆ ಕಾ, ಜೋ ಆಪ್ಕೋ ನ್ಯಾಷನಲ್ ಹೈವೇ ಬನಾನೆ ಮೇ ಜೋ ಭೀ ಆಪ್ಕೋ ಸಾಯಿಲ್ ಚಾಹಿಯೇ ಉಸ್ಮೇ ನಿಕಾಲ್ ಕೆ ವಾಟರ್ ಬಾಡಿ ಬನಾ ಸಕ್ತೆ, ಐಸೆ ಬಹುತ್ ಸಾರಿ ಚೀಜ್ ಆಪ್ನೆ ಜೋ ಬನಾಯಾ ಹೈ. ಜೋ ಪಹಿಲಾ ಸೆಕ್ಟರ್ ಹಮ್ ಕರ್ನಾಟಕ ಮೇ ಬೆಳಗಾಂ ಸೇ ಹೀ ಕರೆಂಗೆ, ಮೈ ಅಭಿ ಯೇ ಘೋಷಣಾ ಕರ್ತಾ ಹೂ, ಜಾತೆ ಹೀ ಉಸ್ಕೆ ಊಪರ್ ಹಮ್ ಅಮಲ್ ಕರ್ಕೆ ಏಕ್ ಜಿಯೋ ಪೂರಾ ಕರ್ನಾಟಕ ಮೇ ನ್ಯಾಷನಲ್ ಹೈವೇಗೆ ಬಗಲ್ ಮೇ ಜಲಶಕ್ತಿ ಉತ್ಪಾದನೆ ಕರ್ನೆ 2014ರವರೆಗೆ ಒಟ್ಟು ಅನುದಾನ ಕೊಟ್ಟಿದ್ದು 8,809 ಕೋಟಿ ರೂಪಾಯಿ, ಒಟ್ಟು ಯೋಜನೆಗಳು 19, ಅದರ ಒಟ್ಟು ಕಿಲೋಮೀಟರ್ದಲ್ಲಿ 1,152 ಕಿಲೋಮೀಟರ್. 2014ರಿಂದ 2021ರ ಅವಧಿಯಲ್ಲಿ ಅಂದ್ರೆ 7 ವರ್ಷಕ್ಕಿಂತ ಕಮ್ಮಿ ಅವಧಿಯಲ್ಲಿ 8-10 ವರ್ಷದಲ್ಲಿ 8,000 ಕೋಟಿ ಕೊಟ್ಟರೆ 7 ವರ್ಷ ಪೂರಾ ಮುಗಿದಿಲ್ಲ, ನಾವು 42,000 ಕೋಟಿ ರೂಪಾಯಿಯನ್ನು ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ದೇವೆ, ಕರ್ನಾಟಕಕ್ಕೆ ಕೊಟ್ಟಿದ್ದೇವೆ 42,000 ಕ್ರೋರ್ಸ್. ಅದೇ ರೀತಿ ಆವಾಗ 19 ಯೋಜನೆಗಳಾಗಿದ್ದರೆ ಈಗ 181 ಯೋಜನೆಗಳಾಗಿದ್ದರೆ 181 ಯೋಜನೆಗಳು ಆಗಿದೆ ಒಟ್ಟು ಉದ್ದ. ಆವಾಗ 1,152 ಕಿಲೋಮೀಟರ್ ಆಗಿದ್ರೆ ಇವತ್ತು 36,000 ಕಿಲೋಮೀಟರ್ ರಸ್ತೆಯನ್ನು ನಾವು ಕರ್ನಾಟಕಕ್ಕೆ ಗಡ್ಕರಿ ಅವರ ನೇತೃತ್ವದಲ್ಲಿ ಕೊಟ್ಟಿದ್ದೇವೆ ಸ್ನೇಹಿತರೆ. ಇದೊಂದು ಐತಿಹಾಸಿಕವಾದಂತಹ ಕಾರ್ಯ ಆಗಿದೆ. ಮತ್ತು ಸನ್ಮಾನ್ಯ ಗಡ್ಕರಿ ಅವರು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಆ ಎಲ್ಲೂ ಕೂಡ ರಾಜಕೀಯ ಲೆಕ್ಕಾಚಾರವನ್ನು ನೋಡಿಕೊಟ್ಟಿಲ್ಲ. ನಾನು ಒಂದು ಸಂಗತಿಯನ್ನು ಹೇಳಲಿಕ್ಕೆ ಬಯಸ್ತೇನೆ, ಅದು ಏನು ಅಂತಂದ್ರೆ ಯಾವುದೇ ಕ್ಷೇತ್ರದ ಲೋಕಸಭಾ ಸದಸ್ಯರು, ಯಾವುದೇ ಪಾರ್ಟಿಯ ಲೋಕಸಭಾ ಸದಸ್ಯರಾಗಲಿ, ಲೋಕಸಭೆಯಲ್ಲಿ ಪ್ರಶ್ನೋತ್ತರ ಅವಧಿಯಲ್ಲಿ ರೆಕಾರ್ಡ್ನಲ್ಲಿದೆ, ಗಡ್ಕರಿ ಅವರಿಗೆ ನೀವು ನಮ್ಮ ಕೆಲಸ ಮಾಡಿಲ್ಲ ಅಂತ ಹೇಳಿದಂತ ಒಬ್ಬ ಎಂಪಿನೂ ಸಿಕ್ಕಿಲ್ಲ, ಒಂದು ಸಿಂಗಲ್ ಎಂಪಿ. ಅದು ಸನ್ಮಾನ್ಯ ಗಡ್ಕರಿ ಅವರ ಟ್ರ್ಯಾಕ್ ರೆಕಾರ್ಡ್ ಆಗಿದೆ. ಇದರ ಜೊತೆಗೆ ಪ್ರಧಾನಮಂತ್ರಿ ಗತಿಶಕ್ತಿ ಯೋಜನೆಯಲ್ಲಿ ಕೂಡ ಈ ಯೋಜನೆಗಳಿಗೆ ಮಾನ್ಯ ಪ್ರಧಾನಮಂತ್ರಿಗಳ ಮಾರ್ಗದರ್ಶನ ಮಾರ್ಗದರ್ಶನದಲ್ಲಿ ಒಂದು ವಿಶೇಷವಾದಂತಹ ಸ್ಪೀಡ್ ಗತಿ ಇದಕ್ಕೆ ಸಿಕ್ಕಿದೆ. ಇಂಥ ಸಂದರ್ಭದಲ್ಲಿ ಅವರು ಬಂದಿದ್ದಾರೆ, ಹಲವಾರು ನಮ್ಮ ಎಂಪಿಗಳು, ಎಂ ಎಲ್ ಎಗಳು, ಮಂತ್ರಿಗಳು
ಬಗ್ಗೆ ಅವರು ಮನವಿಯನ್ನು ಕೊಟ್ಟಿದ್ದಾರೆ ಆ ಎಲ್ಲ ಮನವಿಗಳ ಬಗ್ಗೆ ದೆಹಲಿಯಲ್ಲಿ ಒಂದು ಸರ್ತ ಎಲ್ಲ ಎಂಪಿಗಳು ಸಂಬಂಧಿಸಿದ ಮಂತ್ರಿಗಳನ್ನು ಕರೆಯ ಕೇಳಿದ್ದಾರೆ ನೀವು ಬಂದ್ರೆ ಆನ್ ದಿ ಸ್ಪಾಟ್ ಗಡ್ಕರಿ ಅವರ ನೇತೃತ್ವದಲ್ಲಿ ಅದನ್ನು ಬಗೆಹರಿಸೋಣ ಅನ್ನುವಂತಹ ಮಾತನ್ನು ಹೇಳ್ತಾ ಆದ್ದರಿಂದನೇ ಗಡ್ಕರಿ ಅವರಿಗೆ ಬಹಳಷ್ಟು ಜನ ಕರೆಯುವುದು ಅವರು ಗಡ್ಕರಿ ಅಲ್ಲ ಅವರು ರೋಡ್ ಕರಿ ಎನ್ನುವಂತಹ ಮಾತಿನಿಂದ ಅವರನ್ನು ಕರೀತಾರೆ ಅವರನ್ನು ಹೃತ್ಪೂರ್ವಕವಾಗಿ ಕರ್ನಾಟಕಕ್ಕೆ ಸ್ವಾಗತಿಸಿ ಮೈ ಫಿರ್ ಸೆ ಏಕ್ ಬಾರ್ ಆಪ್ಕೋ ಬಹುತ್ ಬಹುತ್ ಧನ್ಯವಾದ ಸಮರ್ಪಣೆ ಕರ್ತಾ ಹೂ ಗಡ್ಕರಿ ಸಾಹಬ್ ಜಿತನೆ ಇತಿಹಾಸ ಮೇ ನಹೀ ಮಿಲಾ ಥಾ ಉತನೆ ಆಪ್ ಸಿರ್ಫ ಸಾತ್ ಬರಸ್ ಮೇ ಹಮ್ಕೋ ಕರ್ನಾಟಕ ಕೋ ಯೇ ರಸ್ತೆ ಜಾಲ್ ಬಿಚಾರೆ ಒಟ್ಟಿನಲ್ಲಿ ಬೆಳಗಾವಿ ಬಾಗಲಕೋಟೆ ವಿಜಯಪುರ ಜಿಲ್ಲೆಯ ಶಾಸಕರು ಸಂಸದರು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದರೆ ಜಾರಕಿಹೊಳಿ ಬ್ರದರ್ಸ್ ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದು ಎದ್ದು ಕಾಣುತ್ತಿತ್ತು